ಉದಯ ಭಾರತಿ ಸಾಹಿತ್ಯ ವೇದಿಕೆಯ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಇತ್ತೀಚಿನ ದಿನಗಳಲ್ಲಿ ಜಗತ್ತು ಸ್ವಲ್ಪ ಹೆಚ್ಚು ರೋಮಾಂಚಕವಾಗಿದೆ. ನನ್ನ ಬಾಲ್ಯದ ಕಪ್ಪು ಬಿಳುಪು ಫೋಟೋಗಳಿಗೆ ಹೋಲಿಸಿದರೆ ಈಗ ಜೀವನವು ಬಣ್ಣ ಬಣ್ಣದ ಆಟಿಕೆಯ ಪೆಟ್ಟಿಗೆಯಂತಿದೆ. ತಂತ್ರಜ್ಞಾನವು ನಮ್ಮನ್ನು ತಕ್ಷಣವೇ ಸಂಪರ್ಕಿಸುವಂತೆ ಮಾಡಿದೆ. ಮಾಹಿತಿಯು ಮುಕ್ತವಾಗಿ ಹರಿಯುತ್ತಿದೆ ಮತ್ತು ಜೀವನವು ವೇಗವಾಗಿ ಮತ್ತು ಉಗ್ರವಾಗಿ ಚಲಿಸುತ್ತಿದೆ. ಆದರೂ ಕೆಲವೊಮ್ಮೆ ಆ ಫಿಲ್ಟರ್ ಮಾಡದ ಭಾವಚಿತ್ರಗಳ ಸರಳತೆಗಾಗಿ ನಾನು ಹಂಬಲಿಸುತ್ತೇನೆ. ಆಗ ಜೀವನವು ಪರಿಪೂರ್ಣವಾಗಿರಲಿಲ್ಲ. ಸವಾಲುಗಳು ಈಗಿನಂತೆಯೇ ಅಸ್ತಿತ್ವದಲ್ಲಿದ್ದವು, ಆದರೆ ನಿಧಾನಗತಿಯ ಜೀವನಕ್ಕೆ ಒಂದು ನಿರ್ದಿಷ್ಟ ಕ್ರಮವಿತ್ತು. ಮುಖಾಮುಖಿ ಸಂವಹನಗಳ ಮೇಲೆ ಕೇಂದ್ರೀಕರಿಸುತ್ತಿತ್ತು. ಈ ಕಾಲ್ಪನಿಕ ಜೀವನ ಬಹುಶಃ ನೆನಪಿನ ಗುಲಾಬಿ ಬಣ್ಣದ ಛಾಯೆಯಾಗಿರಬಹುದು, ಆದರೆ ನನ್ನ ಮನವು ಆ ಕಪ್ಪು ಬಿಳುಪು ದಿನಗಳ ಉಷ್ಣತೆಯನ್ನು ಬಯಸುತ್ತಿದೆ. ಈ ವಿಚಾರವಾಗಿ ಒಂದು ಕವನವನ್ನು ರಚಿಸಿದ್ದೇನೆ. ಕವನದ ಶೀರ್ಷಿಕೆ ಕಪ್ಪು ಬಿಳುಪಿನ ವರ್ಣರಂಜಿತ ಬದುಕು. ಇಂದು ಲೋಕ ರೋಮಾಂಚಕ, ಬಣ್ಣಗಳಲ್ಲಿ ಬದುಕು ಕುಂಚಿತ. ಕಪ್ಪು ಬಿಳುಪು ಬಾಲ್ಯದ ನೆನಪು, ಇನ್ನು ಮನಕ್ಕೆ ಹೆಚ್ಚುವುದು ಮೆಚ್ಚು. ತಂತ್ರಜ್ಞಾನ ಲಗತ್ತಿದೆ ಎಲ್ಲರನ್ನೂ ಮಿಂಚಿನ ವೇಗದಲ್ಲಿ. ಸಂದೇಶವು ತಲುಪುತ್ತಿದೆ ಕ್ಷಣಾರ್ಧದಲ್ಲಿ. ಜೀವನ ಓಡುತ್ತಿದೆ ವೇಗದಿಂದ, ಹೆಜ್ಜೆ ಹೆಜ್ಜೆಗೂ ಬದಲಾವಣೆಗಳ ಹೊಸತನದಿಂದ. ಹಳೆಯದರಲ್ಲಿತ್ತು ಸರಳತೆ, ಮಾತಿನ ಮಧುರತೆ, ಸ್ನೇಹದ ಉಷ್ಣತೆ. ಆಗ ಬದುಕು ನಿಧಾನವಿತ್ತು, ಮುಖಾಮುಖಿಯ ನಗೆಯ ಬೆಳಕಿತ್ತು. ಸವಾಲುಗಳು ಆಗಲೂ ಇದ್ದವು ಮನದ ಬುಟ್ಟಿಯಲ್ಲಿ, ಆದರೂ ಜೀವನ ಸಾಗುತ್ತಿತ್ತು ನೆಮ್ಮದಿಯಲ್ಲಿ. ಅವಸರವಿಲ್ಲದ ಸಂಭಾಷಣೆಯಲ್ಲಿ ಸಹಜತೆಯ ಸೌಂದರ್ಯ ಬೆಳಗಿತ್ತು. ಹಳೆಯ ದಿನಗಳ ನಗೆಯ ತಂಪು, ಸರಳ ಬದುಕಿನ ಸುಂದರ ಕಂಪು. ನಿಧಾನವಾದ ಸಂಭಾಷಣೆಯಲ್ಲಿ ಮಾತು ಬಂತು ಸಮಾಧಾನದಲ್ಲಿ. ಅದು ಕೇವಲ ನೆನಪಿನ ಛಾಯೆಯಾಗಲಿ, ಹೃದಯ ತಣಿಯುವ ತಂಪಾಗಲಿ. ಕಪ್ಪು ಬಿಳುಪು ದಿನಗಳ ಶೃಂಗಾರ, ಎಂದಿಗೂ ಉಳಿಯಲಿ ಪ್ರೀತಿಯ ಸುಗ್ಗಿ ಸಾಗರ. ಪರಿಪೂರ್ಣವಲ್ಲ ಹಳೆಯವು, ಸವಾಲುಗಳು ಹಾಗೆಯೇ ನಿಂತವು, ಆದರೆ ಆ ತಾಣದ ಒಲವು ಒಮ್ಮೆ ಅನುಭವಿಸಿದ ನೆನಪು.